ಈಗ ವೀಕೆಂಡ್ ಕರ್ಫ್ಯೂ ಮತ್ತೆ ನೈಟ್ ಕರ್ಫ್ಯೂಗೆ ಸಾರ್ವಜನಿಕ ವಲಯದಿಂದ ಸಾಕಷ್ಟು ವಿರೋಧ ವ್ಯಕ್ತ ಆಗ್ತಿದೆ. ಒಂದು, ಎರಡನೇದಾಗಿ ಸರ್ಕಾರ ಪ್ಯಾಕೇಜ್ಗೆ ಯಾವುದೇ ರೀತಿಯಾದಂತ ನಿರ್ಧಾರ ಮಾಡಿಲ್ಲ, ಬೇರೆ ಸಲಹೆ ಏನಾದ್ರು ಇಲ್ಲ? ಇಲ್ಲಿ ನಾನು ನಿನ್ನೆ ದಿನ ನಿಮ್ಗಳ ಮುಂದೆ ಹೇಳಿದ್ದು ಇದೇ ವಿಷಯವನ್ನೇ. ಬಿಜೆಪಿ ಪಕ್ಷದಲ್ಲಿರ್ತಕ್ಕಂಥ ಪ್ರಮುಖರೇ ಈ ನೈಟ್ ಕರ್ಫ್ಯೂ ಮತ್ತು ಲಾಕ್ಡೌನ್ನ ವೀಕೆಂಡ್ ಲಾಕ್ಡೌನ್ ಮಾಡತಕ್ಕಂಥ ವಿಷಯದಲ್ಲಿ ವಿರೋಧ ಏನಿದೆ ಅದಕ್ಕೆ ಸಂಬಂಧಪಟ್ಟಾಗೆ ನಾನು ನಿನ್ನೆ ನಿಮ್ಮ ಮುಂದೆ ಏನು ಹೇಳಿದ್ದೇನೆ, ಈಗಲೂ ಸಹ ಹೇಳ್ತಕ್ಕಂಥದ್ದು, ಸರ್ಕಾರಕ್ಕೆ ಈಗ ನಿನ್ನೆ ಒಂದೇ ದಿನ ಸುಮಾರು 41,000 ಇವತ್ತು ಪಾಸಿಟಿವ್ ಬಂದಿರತಕ್ಕಂಥದ್ದೇನಿದೆ, ಬಹುಶಃ ಇವತ್ತು ಅದೇ ಆಸುಪಾಸಿನಲ್ಲೇ ಇರತಕ್ಕಂಥದ್ದೇನಿದೆ. ನಾನು ಸರ್ಕಾರಕ್ಕೆ ಪ್ಯಾಕೇಜ್ ಅಂತಕ್ಕಂಥದ್ದು ಹೇಳಿದ್ದೇನೆ ದೊಡ್ಡ ಮಟ್ಟದಲ್ಲಿ ಮಾಡಬೇಕು ಅಂತ ಅಲ್ಲ, ಆದರೆ ಒಂದು ವರ್ಗದ ಜನ ಏನಿದ್ದಾರಲ್ಲ, ಬೀದಿ ಬದಿ ವ್ಯಾಪಾರಿಗಳಿರ್ಬೋದು, ಕೆಲವು ಸಣ್ಣ ಪುಟ್ಟ ರೈತರು ಬೆಳೆ ಬೆಳೆದಿರ್ತಾರೆ, ಒಂದು 5 ಗುಂಟೆ 10 ಗುಂಟೆ ಭೂಮಿನಲ್ಲಿ ಕೆಲವರು ಸಣ್ಣ ಸಣ್ಣ ರೈತರುಗಳು ಬೆಳೆ ಬೆಳೆದಿರ್ತಕ್ಕಂಥದ್ದು ಮಾರಾಟ ಮಾಡೋಕ್ಕಾಗದೇ ಇರತಕ್ಕಂಥ ಪರಿಸ್ಥಿತಿಗಳು ಇವತ್ತು ಕಾಣ್ತಾ ಇದ್ದೇವೆ. ಅಂಥ ಅತ್ಯಂತ ಜೀವನ ಪ್ರತಿನಿತ್ಯ ಒಂದು ದುಡಿಮೆ ಮೇಲೆ ಬದುಕತಕ್ಕಂಥ ಒಂದು ವರ್ಗ ಇದೆಯಲ್ಲ, ಅಂಥವ್ರಿಗಾದರೂ ಸ್ವಲ್ಪ ಆರ್ಥಿಕವಾಗಿ ನೆರವು ಕೊಡಬೇಕಾಗ್ತದೆ ಸರ್ಕಾರ. ಕೆಲವರು ಹೇಳ್ತಾರೆ ವಿರೋಧ ಪಕ್ಷದಲ್ಲಿ ಇದೆಲ್ಲ ಮಾಡಲಿಕ್ಕೆ ಸಾಧ್ಯವ ಅಂತಕ್ಕಂಥದ್ದು ಹೇಳ್ತಾರೆ, ಆದರೆ ಸರ್ಕಾರ ಮನಸ್ಸು ಮಾಡಿದ್ರೆ ಯಾವುದೇ ಸಮಸ್ಯೆ ಇಲ್ಲ. ಈಗ ಸರ್ಕಾರ ಇರೋದೆ ಅದಕ್ಕೆ, ಇವತ್ತು ನಿನ್ನೆ ಸುಪ್ರೀಂ ಕೋರ್ಟ್ ಮುಂದೆ ಕೇಂದ್ರ ಸರ್ಕಾರ ಒಂದು ಮಾತು ಹೇಳಿದ್ದಾರೆ, ಹಸಿವಿನಿಂದ ಈ ದೇಶದಲ್ಲಿ ಯಾರೂ ಸತ್ತಿಲ್ಲ ಅಂತ ಹೇಳಿ. ಆದರೆ ನೀವು ರಿಸರ್ಚ್ಗಳು ಹಲವಾರು ಮಾಹಿತಿಗಳನ್ನು ನಾವು ನೋಡೋದಾದಾಗ ದೇಶದಲ್ಲಿ ಈಗಲೂ ಸಹ 2 ಹೊತ್ತಿನ ಊಟ ಇಲ್ಲದೆ ಪೌಷ್ಟಿಕಾಂಶದ ಆಹಾರದ ಕೊರತೆಗಳಿರ್ಬೋದು, ಇದೆಲ್ಲದರಿಂದ ಸಾವು ನೋವುಗಳು ಇವತ್ತು ಆಗ್ತಾ ಇರತಕ್ಕಂಥದ್ದು ಹಲವಾರು ಕಣ್ಣು ಮುಂದೆ ಮಾಹಿತಿ ಇದೆ. ಕೋರ್ಟ್ ಮುಂದೆ ನಿನ್ನೆ ಕೊಟ್ಟಂಥ ಮಾಹಿತಿಗಳೇನಿದೆ ಅದು ಎಲ್ಲ ಒಂದು ಕಡೆ ದಾರಿ ತಪ್ಪಿಸ್ತಕ್ಕಂಥದ್ದು. ಇವತ್ತು ಈ ಒಂದು ಕೋವಿಡ್ನ ಅನಾಹುತದಲ್ಲಿ ಸಣ್ಣ ಸಣ್ಣ ವೃತ್ತಿ ಮಾಡ್ತಕ್ಕಂಥವ್ರು ಅದರಿಂದಲೇ ಪ್ರತಿನಿತ್ಯದ ಅವರ ಜೀವನ ಏನು ಸಾಗಬೇಕಾಗಿದೆ, ಆ ವರ್ಗದ ಜನ ಸಂಕಷ್ಟದಲ್ಲಿರ್ತಕ್ಕಂಥದ್ದು ಸತ್ಯ ಇದೆ. ಇವತ್ತು ನೈಟ್ ಕರ್ಫ್ಯೂ ಮತ್ತು ಲಾಕ್ಡೌನ್ ವಿಷಯದಲ್ಲೂ ಸಹ ಪರ ವಿರೋಧಗಳೇನಿದ್ದಾವೆ, ಇದರ ಬಗ್ಗೆ ಸರ್ಕಾರ ಒಂದು ಕುಲಂಕುಷವಾಗಿ ತಜ್ಞರ ಒಂದು ಮಾಹಿತಿಗಳನ್ನು ಸಲಹೆಗಳನ್ನು ಪಡೆಯೋದ್ರ ಮುಖಾಂತರ, ಮತ್ತು ಈ ವರ್ಗದ ಜನರ ವಿರೋಧ ಏನಿದೆ, ಅಸಮಾಧಾನ, ಅದಕ್ಕೆ ಯಾವ ರೀತಿ ಪರ್ಯಾಯವಾದಂಥ ತೀರ್ಮಾನಗಳನ್ನು ಮಾಡಬೇಕು ಅಂತಕ್ಕಂಥದ್ದಾದರೂ ಯೋಚನೆ ಮಾಡಬೇಕು ಸರ್ಕಾರ ಅಂತಕ್ಕಂಥದ್ದು ಹೇಳಕ್ಕೆ ಬಯಸ್ತೀನಿ.